When I was just a lad of 10, my father said to me, come here and take a lesson, son, from the lovely lemon tree. Don't put your faith in love, my boy, my father said to me. Or I fear that you find that love is like the lemon tree. Lemon tree, very pretty, and the lemon, very sweet. But the fruit of the poor lemon is impossible to eat. Lemon tree, very pretty, and the lemon, very sweet. But the fruit of the poor lemon is impossible to eat. ಇದರ ಬರ್ತದ ಇಂಗ್ಲಿಷ್ ಅದೇ ಅದನ್ನ ಕನ್ನಡಕ್ಕೆ ನಾನು ಮಾಡಿದಾಗ ನಿಮ್ಮ ಕ್ಲಾಸ್ಮೇಟ್ಸ್ಗೋಸ್ಕರ ಹೇಳಿ ಸರ್. ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದಿಂದೊಂದು ಒಳ್ಳೆಯ ಪಾಠವ ಕಲಿ ಮಗು. ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದಿಂದೊಂದು ಒಳ್ಳೆಯ ಪಾಠವ ಕಲಿ ಮಗು. ನೀ ಪ್ರೇಮದಲ್ಲಿ ಎಂದು ನಂಬಿಕೆ ಇಡಬೇಡ ಮರಿ, ನೀ ಪ್ರೇಮದಲ್ಲಿ ಎಂದು ನಂಬಿಕೆ ಇಡಬೇಡ ಮರಿ. ಆ ಪ್ರೇಮವೂ ಸಹ ನಿಂಬೆಯ ಗಿಡದಂತೆಂಬುದ ನೀ ತಿಳಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ. ಆದರೆ ನಿಂಬೆಯ ಹಣ್ಣು ಕಂದ, ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ. ಆದರೆ ನಿಂಬೆಯ ಹಣ್ಣು ಕಂದ, ತಿನ್ನಲು ಬಹಳ ಹುಳಿ ಕಹಿ. ಇಷ್ಟಿಲ್ಲದೆ ಜನ ಸರ್, ಜನನೇ ನಾ ಯಾವಾಗ್ಲೂ ರಾಘು ಹೇಳ್ತೀನಿ, ನಾವು ಜನನ ಮೆಚ್ಚಿಸ್ಬೇಕಪ್ಪಿ ದೊಡ್ಡವ್ರನ್ನಗಿಂತ ಹೆಚ್ಚಾಗಿ. ಜನ ದೇವರು, ಭಗವಂತ. ಜನ ಇಷ್ಟ ಆಗ್ಬಿಟ್ರೆ ನೀವು ಬೆಳೆದದ್ದೇ ಜನಗಳಿಲ್ಲ ಸರ್. ಇವತ್ತಿಗೂ ಉತ್ತರ ಕನ್ನಡ ಎಲ್ಲ ಕಡೆ ನಿಮ್ಮನ್ನ ಪರಿಚಿತರಾಗಿದ್ದಾರೆ ಸರ್ ಜನ. ಅದೇ ಬಹಳಷ್ಟು ನಾವು ಜನರನ್ನ ಮುಟ್ಟಿದ್ದು ಕೂಡ ಈ ಹಾಡುಗಳಿಂದ, ಕವಿತೆಗಳಿಂದ, ಸಾರಸ್ವತ ಲೋಕದಲ್ಲಿ ಕಾವ್ಯದಲ್ಲಿ ಗಂಭೀರ ಆಸಕ್ತಿ ಇರುವಂಥವ್ರನ್ನ ಮುಟ್ತೀವಿ. ಆದರೆ ಈ ಭಾವಗೀತೆಗಳ ಮೂಲಕ ಸಾಮಾನ್ಯ ಜನರನ್ನು ಅವರೆಲ್ಲ ಮುಟ್ಟಿಸಕ್ಕೆ ಸಾಧ್ಯ. ತುಂಬ ಸಂತೋಷ ಆಯಿತು ಸರ್.